ಏನು ಅಪರೂಪವಾಗಿ ನಮ್ಮ ಕಾಲೇಜಿನ ಕಡೆ ಬರ್ತಾ ಇದ್ರಲ್ಲ, ಏನಂತ ವಿಷಯ? ಅಂಬಿಕಾ, ನಿತ್ಯವು ನಿನ್ನನ್ನು ನೋಡದೆ ಹೋದರೆ ನನ್ನೀ ಮನ ಏನೋ ಕಳೆದುಕೊಂಡಂತೆ ಭಾಸವಾಗುತ್ತದೆ. ನಿನ್ನೀ ಪ್ರೇಮದ ಸಂಕೋಲೆ ನನ್ನನ್ನು ಬಂಧಿಸಿ ಬಿಟ್ಟಿದೆ. ಕ್ಷಣಕ್ಕೂ ನನ್ನೀ ಮನ ನಿನ್ನೀ ಪ್ರೇಮದ ಪುಟದಲ್ಲಿ ಪ್ರೇಮದ ಪಕ್ಷಿಯಾಗಿ ಹಾರಾಡುವ ಹಂಬಲ ನನ್ನ ಮನದಲ್ಲಿ ತುಂಬಿಕೊಂಡಿದೆ. ಅಂಬಿಕಾ, ಇಷ್ಟೇಕೆ ಅವಸರ ಅರವಿಂದ್? ಈ ಹೆಣ್ಣು ಹುಟ್ಟಿ ಬಂದಿರುವುದೇ ನಿಮಗಾಗಿ. ನಿಮ್ಮ ಹಂದರದಲ್ಲಿ ಶಾಶ್ವತವಾಗಿರಲು ಪಣ ತೊಟ್ಟಿದೆ ಈ ನನ್ನ ಮನ. ಯಾಕಂದ್ರೆ ನೀವು ನನ್ನ ತಾಯಿ ತಮ್ಮ, ಎಂದಿದ್ರು ನಾನು ನಿಮ್ಮವಳೇ ಅಲ್ವೇ? ಆದರೂ ಅಂಬಿಕಾ, ಬ್ರಹ್ಮನ ಬರಹದಲ್ಲಿ ನಾವಿಬ್ಬರು ಗಂಡ ಎಂಡಿರೆಂಬ ಗಂಟು ಗಟ್ಟಿಯಾಗಿರಬೇಕು. ಅಂದಾಗ ಮಾತ್ರ ನಮಗೆ ಯಾವ ಗಂಟಾಂತರವೂ ಬರಲಾರದು. ನಮ್ಮ ಗುರಿ ಮುಟ್ಟುವವರೆಗೂ ನಾವೆಂದಿಗೂ ನಮ್ಮ ಹೆತ್ತವರಿಗೂ ಎಂದಿಗೂ ವಿರೋಧಿಯಾಗಬಾರದು. ಅದರ ಬಗ್ಗೆ ಯಾವ ಯೋಚನೆ ಇಲ್ಲ. ನನ್ನ ಹೆತ್ತಪ್ಪ ನನ್ನ ವಿರುದ್ಧವಾಗಿ ಯಾವತ್ತೂ ನಡೆದುಕೊಳ್ಳುವುದಿಲ್ಲ. ನನ್ನ ಹೆತ್ತ ತಾಯಿ ತೀರದ ಮೇಲೆ ವಿದ್ಯೆ ಕಲಿಸಿ ಬುದ್ಧಿವಂತಳನ್ನಾಗಿ ಮಾಡಿ ನನ್ನ ಮನ ಗೆದ್ದವ್ರ ಜೊತೆಗೆ ಮದುವೆ ಮಾಡುವುದಾಗಿ ನಿರ್ಧಾರ ಮಾಡಿದ್ದಾರೆ. ಅಂದಮೇಲೆ ನಿಮ್ಮ ಬಗ್ಗೆ ನಮ್ಮ ತಂದೆಯವರು ಒಂದಿಲ್ಲ ಒಂದು ದಿನ ಒಪ್ಪುತ್ತಾರೆಂಬ ನಂಬಿಕೆ ನನಗಿದೆ. ಒಂದು ವೇಳೆ ಒಪ್ಪದಿದ್ದರೆ? ಯಾವತ್ತು ಕೆಟ್ಟದನ್ನ ವಿಚಾರ ಮಾಡಬಾರ್ದು, ಒಳ್ಳೆಯದನ್ನೇ ವಿಚಾರ ಮಾಡಬೇಕು. ಅಂದಾಗ ಮಾತ್ರ ಆ ದೇವರು ನಮಗೆ ಒಳ್ಳೆಯದನ್ನು ಮಾಡ್ತಾನೆ. ನಮ್ಮ ಪ್ರೀತಿ ಎಷ್ಟೇ ಪ್ರಳಯವಾದರೂ ಚಿಂತೆ ಇಲ್ಲ. ನನ್ನ ಹೆತ್ತಪ್ಪ ಇದಕ್ಕೆ ಒಪ್ಪದೆ ಹೋದ್ರೆ ನಾನೇ ಬಂದು ನಿಮ್ಮ ಜೊತೆಗೆ ಮದುವೆ ಮಾಡ್ಕೊಳ್ತೀನಿ. ಒಂದು ವೇಳೆ ನೀವು ನನ್ನನ್ನು ಮರೆತು ಬೇರೆ ಹೆಣ್ಣನ್ನು ಮದುವೆ ಮಾಡ್ಕೊಂಡ್ಬಿಟ್ರೆ? ಅಂಬಿಕಾ, ಈ ಮಾತು ನನ್ನ ಕನಸಿನಲ್ಲೂ ಸಹ ನೆನೆಸಲಾರೆ. ಅಂಬಿಕಾ, ನನ್ನ ರೋಮಗಳಲ್ಲೂ ನೀನೇ ತುಂಬಿಕೊಂಡಿರುವೆ. ಅಂಬಿಕಾ, ಒಂದು ದಿನ ನಿನ್ನನ್ನು ನೋಡದೆ ಹೋದರೆ ಅಂದು ನಾನು ಉಪವಾಸ ಮಲಗುತ್ತೇನೆ. ಉಂಡರೂ ವಿಷವಾಗುತ್ತದೆ. ಮರೆತು ಮಲಗಿದರೆ ಆಕಾಶವೇ ತಲೆಕಳಚಿ ಬಿದ್ದಂತಾಗುತ್ತದೆ. ನಿನ್ನನ್ನು ಮರೆತು ಬದುಕುವ ಮಾತಂತೂ ನನ್ನ ಮನದಲ್ಲಿ ಯಾವತ್ತೂ ಇಲ್ಲ. ಅಂಬಿಕಾ, ಬದುಕಿದರೆ ನಿನ್ನ ಜೊತೆ ಬದುಕುವೆ, ಸತ್ತರೆ ನಿನ್ನೊಂದಿಗೆ ಸಾಯುವೆ. ಮನದ ನಿರ್ಧಾರ ಅಂಬಿಕಾ, ನನ್ನ ಮನದ ನಿರ್ಧಾರ. ನಾನು ಅಷ್ಟೇ ಅರವಿಂದ್, ಈ ದೇಹದ ದೇವರು ನೀವಂತ ತಿಳಿದುಕೊಂಡಿದ್ದೀನಿ. ನಾವಿಬ್ರು ಮಾನಸಿಕವಾಗಿ ಮದುವೆ ಮಾಡಿಕೊಂಡಿದ್ದೀವಿ. ಮತ್ತೆ ಈ ಮದುವೆ ಎಂಬ ಮೂಢನಂಬಿಕೆಗೆ ಮರೆಯಾಗುವುದೇ ಬೇಡ. ನಾವಿಬ್ರು ಸತಪಥಗಳಾಗಿ ಸ್ವರ್ಗದ ಲೋಕದಲ್ಲಿ ತೇಲಾಡೋಣ. ಅಂಬಿಕಾ, ಸ್ವರ್ಗ, ಸಿರಿ, ಸಂಪತ್ತು ಇದ್ಯಾವುದೂ ಬೇಡ. ನಿನ್ನ ಪವಿತ್ರ ಪ್ರೇಮ, ಶ್ರೀಮಂತಿಕೆ ಶೀಲ, ನಿಸರ್ಗದ ಸಮಾನತೆಯ ಸೌಂದರ್ಯ, ಶ್ರೀಗಂಧದ ಪರಿಮಳದಷ್ಟು ನಿನ್ನ ಗುಣ, ಇದರ ಮುಂದೆ ಸ್ವರ್ಗ ನನ್ನ ಕಣ್ಣಲ್ಲಿ ಕೀಳಾಗಿ ಕಾಣುವುದು. ಅಂಬಿಕಾ, ಅಯ್ಯೋ, ಬಾಳಪ್ಪ ಹೊಗಳ್ತಾ ಇದ್ದೀರಾ ನನಗೆ. ಅಷ್ಟೊಂದು ಗುಣಗಳನ್ನು ಅರ್ಥಕೊಂಡು ಬಿಟ್ಟಿದ್ದೀರಾ? ಅಷ್ಟೊಂದು ರೂಪವಂತೆಯೇ ನಾನು. ಅಂಬು, ನೀನು ನನ್ನ ನಂಬು. ನಿನ್ನ ಸೌಂದರ್ಯದ ಮುಂದೆ ರಂಬೆ, ಊರ್ವಶಿ, ಮೇನಕೆ ತೃಣಸಮಾನ. ಬ್ರಹ್ಮ ಬಲು ಬುದ್ಧಿಯಿಂದ ನಿನ್ನನ್ನು ತೀಡಿ ಈ ಭೂಮಿಗೆ ಕಳಿಸಿದ್ದಾನೆ. ಬಂಗಾರದ ಬಟ್ಟಲು ಹಿಡಿದುಕೊಂಡು ತಿರುಗಿದರೂ ನಿನ್ನಂತ ಗುಣವತಿ ಸಿಗುವುದು ಬಲು ಕಷ್ಟ. ನೀನು ಬಂಗಾರದ ಚಿನ್ನ ಎಂದಾದರೂ ಅದರ ಬೆಲೆ ಕಳೆದುಕೊಳ್ಳಬಹುದೇ? ಚಿನ್ನ ವಾಸಿಸುವ ಸ್ಥಳ ಗುಡಿಸಲಾದರೇನು, ಅರಮನೆಯಾದರೇನು, ಅದರ ಬೆಲೆ ಒಂದೇ. ಅಂಬಿಕಾ, ನೀನು ಬಂಗಾರದ ಗಿಣಿಗೆಂದು ನನ್ನ ಮನದಲ್ಲಿ ಬಚ್ಚಿಟ್ಟುಕೊಂಡಿದ್ದೇನೆ. ಅಂಬಿಕಾ, ಹೌದಾ? 1.5 ಲಕ್ಷ ಆಗಿದೆ. 1.5 ಅದಕ್ಕಾಗಿ ಮುಚ್ಕೊಂಡ್ರೆ ಯಾರು ಕದ್ಕೊಂಡು ಹೋಗ್ಬಿಟ್ಟಾರ. ಕದಿಯಲು ಅದು ಬೇರೆಯವರ ವಸ್ತುಯಲ್ಲ, ನನ್ನ ಹೃದಯದಲ್ಲಿ ಮುಚ್ಚಿಟ್ಟುಕೊಂಡಿದ್ದೇನೆ. ಪ್ರತಿಬಿಂಬ ಮಾತ್ರ ಹೊರಗಿದೆ. ಹೌದು, ಆದಷ್ಟು ಬೇಗನೆ ನಾವಿಬ್ರು ಮದುವೆ ಮಾಡ್ಕೊಂಡ್ಬಿಡೋಣ. ಯಾಕೆಂದ್ರೆ ನನ್ನ ಹೆತ್ತಪ್ಪನಿಗೆ ನಾನು ಕೇಳ್ತೀನಿ. ಅಂದ ಹಾಗೆ ವರದಕ್ಷಿಣೆ ಎಷ್ಟು ಅಂತ ಕೇಳಿದ್ರೆ ಏನಂತ ಹೇಳ್ಬೇಕು? ಕೇಳಿದರೆ ನಿನ್ನ ತೂಕದಷ್ಟು ಅಂತ ಹೇಳು. ಅಷ್ಟೊಂದು ದುಡ್ಡು ಎಲ್ಲಿಂದಪ್ಪ ನಾವು ಕೊಡೋದು? ಅಯ್ಯೋ ಚಿನ್ನೆ, ನೀನೇ ನಮ್ಮ ಮನೆಗೆ ಬಂದರಾಯ್ತು, ಚಿನ್ನನೇ ಬಂದಂತೆ. ಅಂದ್ರೆ ನೀನೇ ಚಿನ್ನ ನನಗೆ ಬೇಕಾಗಿರುವುದು. ನೀವು ಸುತ್ತಿ ಬಳಸಿ ಕವಿಗಳ ಹಾಗೆ ವರ್ಣಿಸ್ತಾ ಇದ್ದೀರಾ. ಹೆಚ್ಚು ಹೊತ್ತು ನಾನು ಇಲ್ಲೇ ನಿಂತಿದ್ದಾದ್ರೆ ನನ್ನ ಮೇಲೇನೆ ಒಂದು ಕವನ ಕಟ್ಟಿಬಿಡ್ತೀರಾ ನೀವು. ಅಯ್ಯೋ ಚಿನ್ನೆ, ಕಟ್ಟಬಹುದೇನು? ಈಗಾಗಲೇ ಕವನ ಕಟ್ಟಿದ್ದಾಗಿದೆ. ಹಾಡುವ ಸಿರಿ ಕಂಠ ಮಾತ್ರ ಬೇಕು. ಆ ಕಂಠ ನೀನಾಗು ಬಾ ನನ್ನ ಕೋಗಿಲೆ.
ಸೇರಿದಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ. ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇರಿನಂತೆ. ಗಂಡು ಹೆಣ್ಣು ಎಂದೆಂದು ಒಂದು ಗೂಡಲೆಂದೇ ಹುಟ್ಟಿದ್ದೇನೆ ಈ ಪ್ರೀತಿ ಅನುರಾಗ. ಎಲ್ಲೋ ಏನು ಮನಸ್ಸು ಎಲ್ಲೋ ಏನು ಕನಸು. ನಾನು ನೀನು ಸೇರಿ ಇದು ಒಂದಾದಾಗ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿಜೇರಿನಂತೆ ಶ್ರುತಿ ಸೇರಿದಾಗ